ಸ್ನೇಹಿತರೆ ನಮಸ್ಕಾರ. ತ್ರೇಯ ಮೇಕರ್ಸ್ಗೆ ಹೃತ್ಪೂರ್ವಕ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ವಾಯುವಿಳಂಗ ಸಸ್ಯದ ಮಹತ್ವವನ್ನು ತಿಳಿದುಕೊಂಡು ಆರೋಗ್ಯವನ್ನು ಹತೋಟಿಯಲ್ಲಿಡುವುದು ಹೇಗೆ ಎನ್ನುವ ವಿಚಾರವನ್ನು ತಿಳಿದುಕೊಳ್ಳೋಣ. ಹಾಗೂ ನಿಮ್ಮ ಅನಿಸಿಕೆಗಳನ್ನು ನಮಗೆ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ವಾಯುವಿಳಂಗ ಸಸ್ಯವು ಗುಡ್ಡಗಾಡುಗಳಲ್ಲಿ ತಾನಾಗಿ ಬೆಳೆಯುವ ಒಂದು ವನಸ್ಪತಿಯಾಗಿದೆ. ಇದನ್ನು ನಾವು ಮನೆಯ ಪರಿಸರದಲ್ಲಿ ಅಥವಾ ಕೃಷಿಭೂಮಿಯಲ್ಲೂ ಸಹ ಬೆಳೆಸಬಹುದು. ಉದರದಲ್ಲಿ ಜಂತು ಹುಳುವಿನ ಸಮಸ್ಯೆ ಕಂಡುಬಂದಾಗ ನಾವು ವಾಯುವಿಳಂಗವನ್ನು ಔಷಧಿಯಾಗಿ ಬಳಸಬಹುದು. ಅಂದರೆ ವಾಯುವಿಳಂಗದ ಸಸ್ಯವನ್ನು ಕಾಂಡ ಸಮೇತವಾಗಿ ತಂದು ಅದನ್ನು ಸರಿಯಾಗಿ ತೊಳೆದು ಎಣ್ಣೆ ಅಥವಾ ತುಪ್ಪದಲ್ಲಿ ಜೀರಿಗೆಯನ್ನು ಹಾಕಿ ಹುರಿದು ತದನಂತರ ಸರಿಯಾಗಿ ರುಬ್ಬಿ ತಂಬುಳಿಯನ್ನು ಮಾಡಿ ಸೇವಿಸಬೇಕು. ಹೀಗೆ ಸೇವಿಸುವುದರಿಂದ ಉದರದಲ್ಲಿರುವ ಎಲ್ಲ ಕ್ರಿಮಿಕೀಟಗಳ ಸಮಸ್ಯೆ ತಕ್ಷಣವೇ ಹತೋಟಿಗೆ ಬರುವುದು. ವಾಯುವಿಳಂಗವು ಅದರ ಉಷ್ಣತೆಯ ಶಕ್ತಿಯಿಂದ ವಾಂತಿ, ವಾಕರಿಕೆ, ಅಜೀರ್ಣ ಮತ್ತು ವಾಯುದೋಷವನ್ನು ನಿಯಂತ್ರಿಸುತ್ತದೆ ಮತ್ತು ಮಲಬದ್ಧತೆಯನ್ನು ನಿಯಂತ್ರಿಸುವ ಶಕ್ತಿಯನ್ನೂ ಸಹ ಇದು ಒಳಗೊಂಡಿದೆ. ವಾಯುವಿಳಂಗವು ಕಫವನ್ನು ಶಾಂತಿಗೊಳಿಸುವ ಗುಣವನ್ನು ಹೊಂದಿದ್ದು ಇದರಿಂದ ಕೆಮ್ಮು ಮತ್ತು ಗಂಟಲಿನ ಸೋಂಕುಗಳು ಸಹ ಕಡಿಮೆಯಾಗುತ್ತವೆ. ವಿಳಂಗದ ಉಷ್ಣ ಗುಣದಿಂದ ಜೀರ್ಣಕ್ರಿಯೆಯು ಸರಳವಾಗಿ ಉಂಟಾಗಿ ದೇಹದಲ್ಲಿರುವ ಎಲ್ಲ ತರಹದ ವಿಷಗಳ ನಿರ್ಮೂಲನೆಯಾಗಿ ದೇಹದ ಕೊಬ್ಬನ್ನು ನಿಯಂತ್ರಣದಲ್ಲಿಡಲು ಸಹಾಯ ಮಾಡುತ್ತದೆ. ವಿಳಂಗದಲ್ಲಿರುವ ಔಷಧಿ ಗುಣವು ರಕ್ತವನ್ನು ಶುದ್ಧಿ ಮಾಡುವುದರ ಜೊತೆಗೆ ಎಲ್ಲ ತರಹದ ಚರ್ಮರೋಗವನ್ನೂ ಸಹ ಗುಣಪಡಿಸುತ್ತದೆ. ಆಧುನಿಕ ವೈದ್ಯಲೋಕದಲ್ಲಿಯೂ ಕೂಡ ಎಲ್ಲ ರೀತಿಯ ಬ್ಯಾಕ್ಟೀರಿಯಾ, ವೈರಸ್ ಮತ್ತು ಶಿಲೀಂಧ್ರಗಳನ್ನು ಕೊಲ್ಲಲು ವಿಳಂಗವನ್ನು ಬಳಸುತ್ತಾರೆ. ಈ ಮೂಲಿಕೆಯು ಪುನರ್ಯೌವನಗೊಳಿಸುವ ಮೂಲಿಕೆಯಾಗಿದ್ದು ಅದು ದೇಹಕ್ಕೆ ಉತ್ತಮ ಆರೋಗ್ಯ ಮತ್ತು ಶಕ್ತಿಯನ್ನು ನೀಡುತ್ತದೆ. ವಿಳಂಗದ ಪುಡಿಯನ್ನು ಪೈಲ್ಸ್ ಮತ್ತು ಇತರ ಗುದನಾಳದ ಅಸ್ವಸ್ಥತೆಗಳಿಂದ ಬಳಲುತ್ತಿರುವವರಿಗೆ ಔಷಧವಾಗಿ ಬಳಸಲಾಗುತ್ತದೆ. ಹಾನಿಕಾರಕವಲ್ಲದ ಅನಪೇಕ್ಷಿತ ಗೆಡ್ಡೆಗಳನ್ನು ನಿರ್ವಹಿಸುವಲ್ಲಿ ಇದು ಪ್ರಯೋಜನಕಾರಿಯಾಗಿದೆ. ಈ ಮೂಲಿಕೆ ಮಾನವನ ನರಮಂಡಲಕ್ಕೆ ಪ್ರಯೋಜನಕಾರಿಯಾಗಿದ್ದು ಅಪಸ್ಮಾರ, ಪಾರ್ಶ್ವವಾಯು ಮತ್ತು ಇನ್ನೂ ಮುಂತಾದ ನರಮಂಡಲಕ್ಕೆ ಸಂಬಂಧಿಸಿದ ವಿವಿಧ ಅಸ್ವಸ್ಥತೆಗಳಿಗೆ ಚಿಕಿತ್ಸೆ ನೀಡಲು ಇದನ್ನು ಬಳಸಲಾಗುತ್ತದೆ. ಮೂಗಿನ ಅತಿಯಾದ ಉರಿಯೂತವನ್ನು ಕಡಿಮೆ ಮಾಡಲು ವಿಳಂಗದ ಸೂಕ್ಷ್ಮ ಪುಡಿಯು ಸಹಕಾರಿಯಾಗಿದೆ. ತಾಜಾ ಎಲೆಗಳನ್ನು ಮತ್ತು ಎಲೆಗಳ ಪೇಸ್ಟನ್ನು ಚರ್ಮದ ಬಣ್ಣವನ್ನು ಸುಧಾರಿಸಲು ಬಳಸಲಾಗುತ್ತದೆ. ದೀರ್ಘಕಾಲದ ಕೆಮ್ಮನ್ನು ಗುಣಪಡಿಸಲು ಮತ್ತು ಕ್ಷಯರೋಗದ ಔಷಧವಾಗಿ ವಿಳಂಗವನ್ನು ಬಳಸಲಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಸಬ್ಸ್ಕ್ರೈಬ್ ಮತ್ತು ಅವಶ್ಯಕತೆ ಇರುವವರಿಗೆ ಶೇರ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.